ಇಲ್ಲಿ ಏನು ನೋಡ್ತಾ ಇದ್ದಾರೆ ಫ್ರೆಂಡ್ಸ್, ಇದೇ ರೀತಿ ಒಂದು ಡಿಸೈನನ್ನು ಅವರು ಹೇಳಿದ್ದಾರೆ, ಸ್ವಲ್ಪ ಚೇಂಜ್ ಇರಲಿ ಅಂತ. ಯಾವ ಥರ ನಾನು ಡಿಸೈನ್ ಮಾಡ್ತೀನಿ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮೊದಲು ಸ್ಲೀವ್ದಲ್ಲಿ ಒಂದು ಡಿಸೈನ್ ಇದೆ ನೋಡಿ, ಈ ರೀತಿ ಸ್ಲೀವ್ ಸ್ಟಿಚ್ ಮಾಡೋದಕ್ಕೆ ಹೇಳ್ತಾರೆ, ಸೇಮ್ ಇದೇ ರೀತಿ ಇರಲಿ ಅಂತ. ನಾನು ಇವಾಗ ಒಂದು ಸ್ಲೀವ್ ಸ್ಟಿಚ್ ಮಾಡಿಬಿಟ್ಟು ತೋರಿಸ್ತೀನಿ, ಇನ್ನೊಂದು ಆಲ್ರೆಡಿ ಸ್ಟಿಚ್ ಮಾಡಿದ್ದೀನಿ. ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ. ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ಇವತ್ತಿನ ವೀಡಿಯೋದಲ್ಲಿ ಇಲ್ಲಿ ಏನು ನೋಡ್ತಾ ಇದ್ದೀರಲ್ವ, ಈ ಒಂದು ಸ್ಲೀವ್ದ ಡಿಸೈನ್ ಸ್ಟಿಚಿಂಗ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ, ಒಂದು ಆಲ್ರೆಡಿ ಸ್ಟಿಚ್ ಮಾಡಿದ್ದೀನಿ, ಇನ್ನೊಂದು ಸ್ಟಿಚ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಿಮಗೆ ಹೊಸದಾಗಿ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಎಲ್ರಿಗೂ ಥ್ಯಾಂಕ್ ಯು ಸೋ ಮಚ್. ಇಲ್ಲಿ ನೋಡಿ ಫ್ರೆಂಡ್ಸ್, 3x3 ಸ್ಕ್ವೇರ್ದಲ್ಲಿ ಸೀರೆ ಪೀಸ್, ಇದು ಕಾಂಟ್ರಾಸ್ಟ್ ಸೀರೆ, ಗ್ರೀನ್ ಕಲರ್ ಬಂದಿದೆ. 3x3 ಸ್ಕ್ವೇರ್ದಲ್ಲಿ ಈ ರೀತಿ ಪೀಸ್ ತೊಗೊಂಡು ಟ್ರಯಾಂಗಲ್ ಶೇಪಲ್ಲಿ ಕಟ್ ಮಾಡಬೇಕು. 2 ಪೀಸ್ ತೊಗೊಂಡಿದ್ದೀನಿ, ಹೀಗೆ ಟ್ರಯಾಂಗಲ್ ಶೇಪಲ್ಲಿ ಸ್ಟಿಚ್ ಮಾಡಬೇಕಾಗತ್ತೆ ಕಟ್ಟಿಂಗ್ ಮಾಡಿಕೊಂಡು. ನೆಕ್ಸ್ಟು ಟರ್ನ್ ಮಾಡಬೇಕು, ಮಿಡ್ಲಲ್ಲಿ ಈ ರೀತಿ ಕಟ್ ಮಾಡಿಕೊಂಡು ಟರ್ನ್ ಮಾಡಬೇಕಾಗತ್ತೆ. ಆ ಡಿಸೈನ್ ನೋಡಿದ ತಕ್ಷಣ ಏನನ್ಸುತ್ತೆ ಫ್ರೆಂಡ್ಸ್ ಅಂದರೆ, ಕಟ್ ಮಾಡಿಬಿಟ್ಟು ಸ್ಟಿಚ್ ಮಾಡಿದಾರ ಸ್ಲೀವನ್ನು ಅಂತ ಅನಿಸುತ್ತೆ ಅಲ್ವಾ. ನಾನು ಹಂಗೆ ಅಂದ್ಕೊಂಡೆ, ಆಮೇಲೆ ಗೊತ್ತಾಯಿತು ಈ ರೀತಿ ಅಟ್ಯಾಚ್ ಮಾಡಿದ್ದಾರೆ ಅಂತ. ಅದನ್ನು ನೀಟಾಗಿ ನೋಡಿದೆ ನಾನು, ಇದೇ ಈ ಡಿಸೈನ್ ಇದೇ ಫಸ್ಟ್ ಟೈಮ್ ಫ್ರೆಂಡ್ಸ್ ನಾನು ಸ್ಟಿಚ್ ಮಾಡ್ತಾ ಇರೋದು. ಮೆಜರ್ಮೆಂಟ್ ಬ್ಲೌಸಲ್ಲಿ ಇದೇ ರೀತಿ ಇತ್ತು, ಅವರು ಕೂಡ ಇದೇ ರೀತಿ ಸ್ಟಿಚ್ ಮಾಡೋಕ್ಕೆ ಹೇಳಿದ್ರಲ್ವ, ಹಾಗೆ ಸ್ಟಿಚ್ ಮಾಡ್ತಾ ಇದ್ದೆ. ಹೊಸ ಡಿಸೈನ್ ಅಲ್ವಾ, ಯಾರಿಗಾದರೂ ಯೂಸ್ಫುಲ್ ಆಗುತ್ತೆ ಅಂತ ನಿಮಗೂ ಕೂಡ ಸೇವ್ ಮಾಡ್ತಾ ಇದ್ದೀನಿ. ಮನೇಲಿ ಕುಳಿತು ಟೈಲರಿಂಗ್ ಕಲಿಬೇಕಂದ್ರೆ ಇಲ್ಲೊಂದು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ ಫ್ರೆಂಡ್ಸ್, ಮನೇಲಿ ಕುಳಿತು ನೀವು ಟೈಲರಿಂಗನ್ನು ಕಲಿಬೋದು. ನೋಡಿ ಈ ರೀತಿ ಅಟ್ಯಾಚ್ ಮಾಡಿಕೊಂಡು ನಂತರ ಈ ರೀತಿ ಕಟ್ ಮಾಡಬೇಕಾಗತ್ತೆ. ನೆಕ್ಸ್ಟು ಟರ್ನ್ ಮಾಡಿ ಒಂದು ಕಿನ್ನರಿ ಹಾಕಬೇಕು, ಕಿನ್ನರಿ ಕೂಡ ಹಾಕಾಯಿತು. ನೆಕ್ಸ್ಟ್ ಇವಾಗ ಲೇಸನ್ನು ಅಟ್ಯಾಚ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಸಿಂಪಲ್ಲಾಗಿ ತುಂಬ ಈಸಿಯಾಗಿ ಸ್ಟಿಚ್ ಮಾಡುವಂಥ ಒಂದು ಡಿಸೈನ್ ಸ್ಲೀವ್. ಹಾಗೆ ಈ ಒಂದು ಬ್ಲೌಸ್ಗೆ ಸಿಂಪಲ್ಲಾಗಿ ಒಂದು ನೆಕ್ ಡಿಸೈನ್ ಕೂಡ ಹೇಳಿದ್ದಾರೆ ಫ್ರೆಂಡ್ಸ್. ಅದನ್ನು ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ನಾಳಿನ ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ, ಮಿಸ್ ಮಾಡದೆ ನೋಡಿ. ಹಾಗೆ ಈ ಒಂದು ಸ್ಲೀವ್ ಅಟ್ಯಾಚ್ ಆದ ನಂತರ ನಾನು ಬ್ಲೌಸ್ ಕಂಪ್ಲೀಟಾಗಿ ಸ್ಟಿಚ್ ಆಗಿರೋದು ಯಾವ ರೀತಿ ಇದೆ ಅಂತ ನಾನು ತೋರಿಸ್ತೀನಿ. ಅಲ್ಲಿ ನೋಡ್ತೀರಾ ನೀವು ಅದೇ ರೀತಿ ನೆಕ್ ಡಿಸೈನ್ ಫ್ರೆಂಡ್ಸ್ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ. ಬಿಗ್ನರ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ ಅಂದ್ಕೊಂಡು ಆ ಒಂದು ವೀಡಿಯೋವನ್ನು ಕೂಡ ಶೇರ್ ಮಾಡಿದ್ದೀನಿ. ಎರಡು ಒಟ್ಟಿಗೆ ಮಾಡಿದರೆ ವೀಡಿಯೋ ಲೆಂತಿ ಆಗುತ್ತೆ, ಒಂದು ನೀಟಾಗಿ ಅರ್ಥ ಆಗೋದಿಲ್ಲ ಅನ್ನೋ ಒಂದು ಕಾರಣಕ್ಕೆ ಸಪ್ರೇಟಾಗಿ ನಾನು ವೀಡಿಯೋವನ್ನು ಮಾಡಿದ್ದೀನಿ. ಇದೇ ಡಿಸೈನ್ ಫ್ರೆಂಡ್ಸ್ ಈ ರೀತಿ ಇದೆ. ಸಿಗೋಣ ನಾಳಿನ ವೀಡಿಯೋದಲ್ಲಿ. ನಮಸ್ಕಾರ.